Hello friends, welcome back to the channel Nandana Creations. Friends, ivattan easy simple border design torista idini. Idu nodi sari pink matte purplish ide color. So pink pallu irodrinda nan purple color border tagolta idini. So idakke 10 number crochet needle tagolta idini. 11 adru nadiyutte. 11 athwa 10 number needle number tagobodu. Friends, ಇದಕ್ಕೆ ಒಂದೇ ತರ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ ಸ್ಮಾಲ್ ಸೈಜ್ ಗೋಲ್ಡನ್ ಬೀಡ್ಸು ಮೆಟಲ್ ಬೀಡ್ಸ್ ಆದರೂ ಓಕೆ ಇದಕ್ಕೆ ಸೊ ಆರೆಳೆ ದಾರ ತೊಗೊಂಡು ಗಂಟು ಹಾಕಿಟ್ಕೊಂಡಿದ್ದೀನಿ ಸ್ಟಾರ್ಟಿಂಗ್ ಲಾಕ್ ಮಾಡೋಣ ಫ್ರೆಂಡ್ಸ್ ಇದು ತುಂಬ ಈಸಿ ಡಿಸೈನ್ ಸಖತ್ ಈಸಿ ಇದೆ ಡಿಸೈನು ಕರೆಕ್ಟಾಗಿ ಒಂದು ಎರಡು ಸ್ಟೆಪ್ ಹಾಕಿದ್ರೆ ಸಾಕು ನಿಮಗೆ ಫುಲ್ ಈಸಿ ಆಗಿಬಿಡತ್ತೆ ಸ್ಟಾರ್ಟಿಂಗ್ ನೋಡಿ ಲಾಕ್ ಮಾಡ್ತಾ ಇದ್ದೀನಿ ಸ್ಟಾರ್ಟಿಂಗ್ ಒಂದ್ಸತಿ ಲಾಕ್ ಮಾಡಿದೆ ಬೇಕಂದರೆ ಇನ್ನೂ ಒಂದ್ಸತಿ ಕೂಡ ಲಾಕ್ ಮಾಡ್ಕೊಳ್ಬೋದು ಟೂ ಟೈಮ್ಸ್ ಲಾಕ್ ಮಾಡಿಬಿಟ್ಟು ಸ್ಟಾರ್ಟಿಂಗು ಫೈವ್ ಚೈನ್ನ ಹಾಕ್ಕೊಳ್ತೀನಿ ಫ್ರೆಂಡ್ಸ್ ಐದು ಚೈನ್ಗಳನ್ನ ಹಾಕಬೇಕು ತ್ರೀ ಫೋರ್ ಮತ್ತು ಫೈವ್ ಚೈನ್ಸ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡೋಣ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ತಾ ಇದ್ದೀನಿ ಸೊ ಲಾಕ್ ಆದಮೇಲೆ ಅದು ಟೈಟ್ ಮಾಡಬೇಡಿ ಫ್ರೆಂಡ್ಸ್ ಲೂಸು ಹಾಕಬೇಡಿ ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ನೋಡ್ಕೊಂಡು ಲಾಕ್ ಮಾಡಿ ಬಟ್ಟೆಗೆ ಅಲ್ಲಿಂದ ತ್ರೀ ಚೈನ್ಸ್ನ ಹಾಕೋತೀನಿ ಮೂರು ಚೈನ್ಗಳನ್ನ ಹಾಕಿ ಸ್ವಲ್ಪ ದಾರನ ತೆಗೆಯೋಣ ಇವಾಗ ಚಿಕ್ಕ ಬೀಡನ್ನ ಒಂದನ್ನು ದಾರಕ್ಕೆ ಇನ್ಸರ್ಟ್ ಮಾಡೋಣ ತ್ರೀ ಚೈನ್ಸ್ ಆದಮೇಲೆ ಒಂದು ಬೀಡನ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ ಒಂದು ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ ಬೀಡ್ ಆದಮೇಲೆ ಸೂಜಿ ಮೇಲೆ ದಾರ ಸುತ್ತಕೊಳ್ಳಿ ಫ್ರೆಂಡ್ಸ್ ಇಲ್ಲಿ ಫೈವ್ ಚೈನ್ ಗ್ಯಾಪ್ ಇರುತ್ತೆ ಅಲ್ವಾ ನೋಡಿ ಫೈವ್ ಚೈನ್ ಬ್ಯಾಕ್ ಸೈಡ್ ಬರಬೇಕು ಫೈವ್ ಚೈನ್ ಗ್ಯಾಪ್ಗೆ ನಾವು ಹೋಗಿ ದಾರನ ತೊಗೊಂಡು ಮೇಲಕ್ಕೆ ಹೋಗಿ ಎರಡಕ್ಕೆ ಒಂದು ಸೊ ಎರಡಕ್ಕೆ ಒಂದು ಕಂಬನ ಹಾಕಬೇಕು ಸೊ ಹಿಂದೆ ಬ್ಯಾಕ್ ಸೈಡ್ ಗ್ಯಾಪ್ ಇರುತ್ತಲ್ಲ ಫ್ರೆಂಡ್ಸ್ ಫೈವ್ ಚೈನ್ ಗ್ಯಾಪು ಅಲ್ಲಿಗೆ ನಾವು ಕಂಬಗಳನ್ನ ಹಾಕ್ತಾ ಇದ್ದೀನಿ ತಿರುಗಿ ಸೂಜಿ ಮೇಲೆ ದಾರ ಸುತ್ಕೋಬೇಕು ಸೇಮ್ ಪ್ಲೇಸ್ಗೆ ಹೋಗಿ ದಾರ ತಂದು ಎರಡಕ್ಕೆ ಒಂದು ಎರಡಕ್ಕೆ ಒಂದು ಆ ಥರ ಒಂದು ಕಂಬ ಹಾಕೋಬೇಕು ಡಬಲ್ ಕ್ರೋಷಾ ಮಾಡ್ತಾ ಇದ್ದೀನಿ ಮತ್ತು ಇನ್ನೊಂದು ಕಂಬನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಸೇಮ್ ಎರಡಕ್ಕೆ ಒಂದು ಎರಡಕ್ಕೆ ಒಂದ್ಸರಿ ದಾರ ತೆಗಿಬೇಕು ಮತ್ತು ಸೂಜಿ ಮೇಲೆ ದಾರ ಸುತ್ತಕೊಳ್ಳೋದು ದಾರ ಅಂತ ಅಂದ್ಬಿಟ್ಟು ಎರಡಕ್ಕೆ ಒಂದು ಎರಡಕ್ಕೆ ಒಂದು ಫ್ರೆಂಡ್ಸ್ ಇಲ್ಲಿ ನಾನು ನಾಲ್ಕು ಕಂಬಗಳನ್ನ ಹಾಕ್ತಾ ಇದ್ದೀನಿ ಐದು ಕೂಡ ಹಾಕ್ಕೋಬೋದು ಇನ್ನು ಸ್ವಲ್ಪ ದೊಡ್ಡ ಆರ್ಚ್ ಬರುತ್ತೆ ಸೊ ಆರ್ಚ್ ಅಂತ ಹೇಳೋಕ್ಕಾಗಲ್ಲ ನೋಡಿ ಇದು ಒಂಥರ ಶೇಪು ವಿ ಶೇಪ್ ಥರ ಬರುತ್ತೆ ಮತ್ತು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ತಾ ಇದ್ದೀನಿ ನಾಲ್ಕು ಕಂಬ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ತಾ ಇದ್ದೀನಿ ಸೊ ಲಾಕ್ ಆದಮೇಲೆ ಮತ್ತೆ ತ್ರೀ ಚೈನ್ಸ್ ದಾರನ ತೆಗೆದುಬಿಟ್ಟು ಒಂದು ಚಿಕ್ಕ ಬೀಡನ್ನ ಇನ್ಸರ್ಟ್ ಮಾಡೋಣ ಚಿಕ್ಕ ಬೀಡನ್ನ ಇನ್ಸರ್ಟ್ ಮಾಡೋಣ ಮತ್ತು ಸೂಜಿ ಮೇಲೆ ದಾರ ಸುತ್ಕೋಬೇಕು ಇವಾಗ ಇಲ್ಲಿ ಹಾಕಿರ್ತೀವಿ ಅಲ್ಲ ಮಿನಿ ಆರ್ಚ್ ಅದ್ರ ಒಳಗಡೆ ಗ್ಯಾಪ್ ಇರುತ್ತೆ ನೋಡಿ ಫ್ರೆಂಡ್ಸ್ ಬಟ್ಟೆ ಹತ್ರ ಸೊ ಅಲ್ಲಿ ಹೋಗಿ ದಾರ ತರಬೇಕು ಅಲ್ಲಿ ಹೋಗಿ ದಾರನ ತೊಗೊಂಡು ಬಂದು ಎರಡಕ್ಕೆ ಒಂದು ಒಂದು ಡಬಲ್ ಕ್ರೋಷೆ ಹಾಕ್ಕೋಬೇಕು ಮತ್ತು ಸೂಜಿ ಮೇಲೆ ದಾರ ಸುತ್ಕೋಬೇಕು ಸೇಮ್ ಗ್ಯಾಪ್ ಒಳಗಡೆ ಹೋಗಿ ದಾರನ ತೊಗೊಂಡು ಬಂದು ಕಂಬ ಹಾಕಬೇಕು ಸೊ ಈ ಥರ ನಾಲ್ಕು ಸತಿ ಮಾಡಬೇಕು ಫ್ರೆಂಡ್ಸ್ ಬೀಡ್ ಆದಮೇಲೆ ನಾಲ್ಕು ಕಂಬಗಳನ್ನ ಹಾಕ್ಕೊಳ್ತೀನಿ ಫೈವ್ ಕೂಡ ಹಾಕ್ಕೋಬೋದು ಇನ್ನೂ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಇನ್ನೊಂದು ಚೂರು ಸೊ ಐದು ಕೂಡ ಹಾಕ್ಕೋಬೋದು ಕಷ್ಟ ಅನ್ಸಿದ್ರೆ ನಾಲ್ಕೇ ಹಾಕಿ ಫ್ರೆಂಡ್ಸ್ ತುಂಬ ಈಸಿ ಇದೆ ಡಿಸೈನ್ ಇಷ್ಟೇ ನಿಮಗೆ ಇದನ್ನು ಒಂದು ಕಲ್ತ್ಕೊಂಬಿಟ್ರೆ ಸಾಕು ಆರಾಮ್ಸಾಗಿ ಒಂದು ಬಾರ್ಡರ್ ರೆಡಿ ಆಗಿಬಿಡುತ್ತೆ ನಿಮಗೆ ನೋಡಿ ಈ ಥರ ಬರುತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾವು ಲಾಕ್ ಮಾಡ್ತೀವಿ ಸೊ ಮತ್ತೆ ತ್ರೀ ಚೈನ್ ದಾರನ ತೆಗೆದುಬಿಟ್ಟು ಒಂದು ಬೀಡ್ ಸೊ ಫ್ರೆಂಡ್ಸ್ ಹಿಂದೆ ನಾನು ಒಂದು ಬಾರ್ಡರ್ ಡಿಸೈನ್ ಹಾಕಿದ್ದೆ ಸೊ ತುಂಬ ಜನ ಇಷ್ಟ ಆಗಿದ್ದೀರಾ ಅದು ವಿತೌಟ್ ಬೀಡ್ಸ್ನ ತೋರಿಸಿದ್ದೆ ಫ್ರೆಂಡ್ಸ್ ಅದಕ್ಕೂ ಅಷ್ಟೇ ಬೀಡ್ ಹಾಕಬೇಕು ಅಂದರೆ ಸೇಮ್ ಇದೇ ಥರ ತ್ರೀ ಚೈನ್ ಆದಮೇಲೆ ಬೀಡ್ ಹಾಕ್ಕೋಬೋದು ನೀವು ಸೊ ಅದು ತುಂಬ ಚೆನ್ನಾಗಿತ್ತು ಡಿಸೈನು ಅದು ಒಂದು ಈಸಿ ಡಿಸೈನು ಇದು ಕೂಡ ಸೇಮ್ ಅದೇ ರೀತಿ ಈಸಿ ಡಿಸೈನ್ ಇದು ಕೂಡ ಸೊ ಎರಡೂ ಡಿಫ್ರೆಂಟ್ ಇದೆ ಫ್ರೆಂಡ್ಸ್ ಸೇಮ್ ಅಲ್ಲ ಇದು
ಸೊ ಮತ್ತೆ ನಾಲ್ಕು ಕಂಬ ಆದಮೇಲೆ ಎಲ್ಲಿಗೆ ಬರತ್ತೆ ಅಲ್ಲಿಗೆ ನಾವು ಲಾಕ್ ಮಾಡೋಣ. ಲಾಕ್ ಮಾಡಿ ನಾನು ಮತ್ತೆ 3 ಚೈನ್ನ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಇದಕ್ಕೆ ಕುಚ್ಚು ಬೇಕು ಅಂದವರು ನೀವು 5 ಚೈನ್ ಗ್ಯಾಪ್ನ ಹಾಕ್ಕೋಬೋದು. ಕುಚ್ಚು ಬೇಡ ಅಂದವರು ಜಸ್ಟ್ ಇದನ್ನೇ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಸೊ ಕುಚ್ಚು ಬೇಕು ಅಂದವ್ರಿಗೆ ಏನು ಮಾಡೋದು ತೋರಿಸ್ತೀನಿ. ತಿರುಗಿ ಬೀಡ್ ಹಾಕೋಣ. ಬೀಡ್ ಹಾಕಿ ಸೇಮ್ ಹಿಂದೆ ಗ್ಯಾಪಲ್ಲಿ ಕಂಬಗಳನ್ನ ಹಾಕೋದು. 4 ಕಂಬ ಹಾಕ್ತೀನಿ ನಾನು. 4 ಡಬಲ್ ಕ್ರೋಷನ ಮಾಡಬೇಕು. 4 ಕಂಬಗಳನ್ನ ಹಾಕ್ಕೊಳ್ಳೋಣ. 5 ಕೂಡ ಹಾಕ್ಕೋಬೋದು. ಸೊ ಇದೇ ರೀತಿ ಸ್ಪೀಡಾಗಿ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್ ಆರಾಮ್ಸಾಗೆ. ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ. ಸ್ವಲ್ಪ ಒಳಗಡೆ ಲಾಕ್ ಮಾಡಿದ್ರು ಓಕೆ, ತುಂಬ ಮುಂದಕ್ಕೆ ಲಾಕ್ ಮಾಡಬಾರ್ದು, ಒಳಗಡೆಗೆ ಲಾಕ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಫ್ರೆಂಡ್ಸ್ ನೋಡಿ, ಇಲ್ಲಿ 5 ಚೈನ್ಸ್ನ ಹಾಕ್ಕೊಳ್ತೀನಿ ನಾನು. 4 ಆರ್ಚ್ ಆದಮೇಲೆ 5 ಚೈನ್ಗಳನ್ನ ಹಾಕ್ಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ನನಗೆ ಇಲ್ಲಿ ಕುಚ್ಚು ಬರಬೇಕು. ಸೊ ಅದಕ್ಕೆ ನೋಡಿ, 4 ಆರ್ಚ್ ಆದಮೇಲೆ 5 ಚೈನ್ಸ್ನ ಹಾಕ್ಕೊಂಡಿದ್ದೀನಿ ಕುಚ್ಚುಗೋಸ್ಕರ. ಸೊ ಅಲ್ಲಿ ಮತ್ತೆ 3 ಚೈನ್ ಬೀಡ್ ಹಾಕಬೇಕು. ಬೀಡ್ ಹಾಕಿ ಸೂಜಿ ಮೇಲೆ ದಾರ ಸುತ್ತಕೊಂಡು 5 ಚೈನ್ ಗ್ಯಾಪ್ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲಿಗೆ ನಾವು ಈ ಆರ್ಚನ್ನ ಹಾಕ್ಕೋಬೇಕು, 4 ಕಂಬಗಳನ್ನ ಹಾಕ್ಕೋಬೇಕು. ಸೊ 5 ಚೈನ್ಗಳು ಹಾಕಿದ್ದಾಗ ಮಾತ್ರ 5 ಚೈನ್ಗೆ ಹಾಕಬೇಕು, ಮಿಕ್ಕಿದ್ದೆಲ್ಲ ಗ್ಯಾಪ್ ತೋರಿಸ್ತೆ ಅಲ್ವಾ, ಅಲ್ಲಿಗೆ ನೀವು 4 ಕಂಬಗಳನ್ನ ಮಾಡ್ಕೋಬೇಕು. ಸೊ ಆದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿ ಲಾಕ್ ಮಾಡೋಣ. ಫ್ರೆಂಡ್ಸ್, ಡಿಸೈನ್ ಇಷ್ಟೇ. ಇದಕ್ಕೆ ಕುಚ್ಚೆಲ್ಲ ಕಟ್ಟಿ ತೋರಿಸ್ತೇನೆ ಯಾವ ಥರ ಕಾಣಿಸುತ್ತೆ ಅಂತ. ಸೊ ಈ ರೀತಿ ಇದೆ, ನಿಮಗೆ ತುಂಬ ಈಸಿಯಾಗಿ ಹಾಕ್ಕೋಬೋದು ಫ್ರೆಂಡ್ಸ್, ಆರಾಮ್ಸಾಗಿ ಹಾಕ್ಕೋಬೋದು. ಬಿಗಿನರ್ಸ್ ಕೂಡ ಇದನ್ನು ಡಿಸೈನ್ ಟ್ರೈ ಮಾಡ್ಬೋದು. ಎಂಡಲ್ಲಿ ನೋಡಿ, ಇದು ಪೂರ್ತಿ ಕಂಪ್ಲೀಟ್ ಮಾಡಿದ್ದೀನಿ. ಎಂಡಲ್ಲಿ ಇಲ್ಲಿ ಒಂದು ಕಡೆ 3 ಬಂದುಬಿಡ್ತು ಫ್ರೆಂಡ್ಸ್, ಆರ್ಚು ಸ್ವಲ್ಪ ಸ್ಪೇಸ್ ಕಡಿಮೆ ಇತ್ತು ಅಲ್ವಾ. ಸೊ ನೋಡ್ಕೊಂಡು ನಾನು 3 ಮಧ್ಯದಲ್ಲಿ ಒಂದ್ಸತಿ ಹಾಕಿದ್ದೀನಿ. ನೋಡಿ ಈ ರೀತಿ ಕಾಣಿಸುತ್ತೆ ಹಾಕಿದ್ರೆ. ಬೇಡ, ಕುಚ್ಚು ಬೇಡ ಅಂದವರು ಡೈರೆಕ್ಟ್ ಇದೇ ರೀತಿ ಆರ್ಚ್ಗಳನ್ನ ಹಾಕ್ಕೊಂಡು ಹೋಗ್ಬೋದು, ಕುಚ್ಚು ಬೇಕು ಅಂದವರು ಸ್ಪೇಸ್ ಬಿಟ್ಕೋಬೋದು. ಫ್ರೆಂಡ್ಸ್, ಇದಕ್ಕೆ 150 ದಾರ ಸುತ್ತಕೊಂಡು ಕುಚ್ಚು ಕಟ್ಕೊಂಡಿದ್ದೀನಿ. ನಿಮಗೆ ಕುಚ್ಚು ರೆಡಿ ಆದಮೇಲೆ ಈ ಥರ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ ಡಿಸೈನ್ ಇದು. ಬೇಕು ಅಂದರೆ ಕುಚ್ಚು ಕಟ್ಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಇದಕ್ಕೆ ಪ್ರೈಸ್ ಬಂದು ಫ್ರೆಂಡ್ಸ್ ನೀವು 300 ಚಾರ್ಜ್ ಮಾಡ್ಕೊಳ್ಬೋದು. ಪ್ಲೇಸ್ ಡಿಪೆಂಡ್ಸು, 350 ಕೂಡ ನಿಮ್ಮ ಪ್ಲೇಸ್ ನೋಡ್ಕೊಂಡು ನೀವು ಚಾರ್ಜ್ ಮಾಡ್ಕೋಬೋದು. ಸೊ ಡಿಸೈನ್ ಈ ರೀತಿ ಇದೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ನೋಟಿಫಿಕೇಷನ್ ಬೆಲ್ ಇರುತ್ತೆ, ಪ್ರೆಸ್ ಮಾಡಿದ್ರೆ ನನ್ನ ವಿಡಿಯೋ ಆದ ತಕ್ಷಣ ನಿಮಗೆ ಅಪ್ಡೇಟ್ ಸಿಗುತ್ತೆ. ಫ್ರೆಂಡ್ಸ್, ಇದು ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಇದು, ಎಷ್ಟು ಚೆನ್ನಾಗಿದೆ. ಸೊ ಡಾರ್ಕ್ ಕಲರ್ ಆಗಿರೋದ್ರಿಂದ ನಿಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿಗೆ ಡೈರೆಕ್ಟಾಗಿ ನೋಡಬೇಕಾದ್ರೆ. ಜಸ್ಟ್ ಒಂದು ಏನರಲ್ಲಾದರೂ ನೀವು ದುಪ್ಪಟ್ಟಾಗಿ ಹಾಕ್ಕೋಬೋದು, ಬ್ಲೌಸಸ್ಗೆ ಹಾಕ್ಕೋಬೋದು, ಜಸ್ಟ್ ಒಂದು ಕರ್ಚೀಫ್ಗೆ ಕೂಡ ಹಾಕ್ಕೊಳ್ಬೋದು ವಿತೌಟ್ ಬೀಡ್ಸು. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಖುಷಿಯಾಗತ್ತೆ ಎಷ್ಟು ನೀಟಾಗಿ ಬರುತ್ತೆ ಅಂತ. ತುಂಬ ಸ್ಟಿಫಾಗಿ ಕಾಣಿಸುತ್ತೆ ಡಿಸೈನು. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್, ಥ್ಯಾಂಕ್ ಯು.